ಆಹಾ, ಬೈಕ್ಗೆ ರೂಮ್ ಒಳಗಡೆ ಹೋಗಿ ಲಾಕ್ ಹಾಕೊಂಡು ಮಲ್ಕೊಂಡ್ಬಿಡ್ತಾರೆ. ಆಹಾ, ಎಲ್ಲ ಹುಡುಗಿ ನನ್ನ ಬಾಮ ಮಾತ್ರ ಒಳಗಡೆ ಇದ್ದಾಳೆ ಅನ್ಸುತ್ತೆ. ನಾನು ಈ ರೂಮಲ್ಲಿ ಏನೇನಿದೆ ಅಂತ ನೋಡ್ಕೊಂಡು ಗಂಟು ಮುಟ್ಟೆ ಕಟ್ಟಿಬಿಡದೆ. ನೀನೇನೇ ಮಾಡ್ತಿದ್ಯಾ ಇಲ್ಲಿ? ಎಲ್ಲರೂ ಓಡೋದ್ರೆ ನೀನ್ ಮಾತ್ರ ಇಲ್ಲ ಇದ್ಯಾ? ಅಮ್ಮೋರೆ, ಅದು ಬೈಕ್ಗೆ ಕಾಲು ಓಡ್ತಿಲ್ವಾ? ಬಾ, ನಾನು ಕರ್ಕೊಂಡು ಹೋಗ್ತೀನಿ. ಅಮ್ಮೋರೆ, ನಮ್ಮ ಬಾಮಳು ಹೋಗ್ಬಿಟ್ಲಲ್ಲ, ಹಂಗಾದ್ರೆ ಈಗ ನನ್ನ ಬಾಗ್ಲು ತೆಗಿಯೋಳು ಯಾರು? ಬಾಗ್ಲು ತೆಗಲಿಲ್ಲ ಅಂದ್ರೆ ಇವತ್ತು ನಮ್ಮ ಕೆಲಸ ಆಗಲ್ಲ. ಅಂದ್ರೆ ಇವತ್ತು ನಮ್ಮ ಕೆಲಸ ಆಗಲ್ಲ. ದೊಡ್ಡವರು ಕನ್ನಡದಲ್ಲಿ ಏನು ಹೇಳಿದ್ದಾರೆ ಗೊತ್ತಾ? ಇಫ್ ಯು ಡೋಂಟ್ ಸಕ್ಸೀಡ್, ಟ್ರೈ ಅಗೇನ್ ಆ್ಯಂಡ್ ಅಗೇನ್. ಅದೇ ಇಂಗ್ಲೀಷಲ್ಲಿ ಏನು ಹೇಳೋರು ಗೊತ್ತಾ? ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ. ಇವತ್ತಾಗ್ದೋದ್ರೇನು, ನಾಳೆ ಆದರೂ ಈ ಮನೇನ ಕಳ್ತನ ಮಾಡಿ ಮಾಡ್ತೀನಿ. ರೇಖಾ, ನೀವು ಇಲ್ಲಿ ಮಲ್ಕೊಳ್ಳಿ, ಮಾಲಿನಿ ನೀವು ಅಲ್ಲಿ ಮಲ್ಕೊಳ್ಳಿ. ನಾನು ಮಾಲಿನಿ ಪಕ್ಕ ಮಲ್ಕೊಳ್ಳಿ. ಓ ಸರಿ ಆಯ್ತು, ನಾನು ನಿಮ್ಮ ಪಕ್ಕ ಮಲ್ಕೊತೀನಿ. ಮಾಲಿನಿ ಆಯ್ತು, ನೀವು ಮಲ್ಕೊಳ್ಳಿ, ನೀವು ಇಲ್ಲಿ ಮಲ್ಕೊಳ್ಳಿ. ಅನ್ನಪೂರ್ಣ ಅವರೇ ನೋಡಿ, ಇವಳಿಗೊಂದು ಚಾಪೆ ದಿಂಬು ಕೊಡಿ, ಇವಳು ಇಲ್ಲೇ ಮಲ್ಕೋಬೇಕು. ಅದು ಅಮ್ಮವರೇ ಆಲೋಚನೆ ಮಾಡಿ. ಲೈಟ್ ಆಫ್ ಮಾಡ್ಲಾ? ಸುಮ್ಮನೆ ಮಲ್ಕೊಂಡ್ರೆ? ಅಯ್ಯಯ್ಯೋ, ಇವತ್ತು ನಮ್ಮ ಪ್ಲಾನ್ ಫ್ಲಾಪ್ ಆಗೋಯ್ತು. ಹೊರಗಡೆ ಹೋಗೋಣ ಅಂದ್ರೆ ಡೋರ್ ಬೇರೆ ಲಾಕ್ ಮಾಡಿಬಿಟ್ಟಿದ್ದಾರೆ. ಇರಲಿ, ನನ್ನ ಕಳ್ಳ ಕೃಷ್ಣ ಏನಾದರೂ ಮಾಡ್ತಾನೆ. ಇವತ್ತು ಇಲ್ಲೇ ಮಲಗೋಣ. ಇಷ್ಟು ದಿನ ಮಲ್ಕೊಂಡ್ರೆ ಯಾಕಪ್ಪ ಬೆಳಗ್ಗೆ ಬೇಗ ಆಗುತ್ತೆ ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಇವತ್ತು ಎಷ್ಟು ಬೇಗ ಬೆಳಗಾಗುತ್ತೆ ಅಂತ ಅನ್ನಿಸ್ತಾ ಇತ್ತು. ಹೌದು, ಸೀತಾದೇವಿ ಅವ್ರ ಬೇರೆ ಮನೇಲಿಲ್ಲ, ಈಗ ಏನು ಮಾಡೋದು, ಯಾರ ಹತ್ರ ಹೇಳೋದು? ನೀವೆಲ್ಲರೂ ಇಷ್ಟೊಂದೆಲ್ಲ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಸುಮ್ಮನಿರಿ ಅಮ್ಮವ್ರೆ, ನೀವು ಅನ್ಕೊಂಡಷ್ಟು ಸಿಂಪಲ್ ಆಗಿಲ್ಲ ಈ ಮನೆ ಸಮಸ್ಯೆ. ನಿನ್ನೆ ರಾತ್ರಿ ಏನೇನಾಗಿದೆ ಅಂತ ನೀವೇ ಕಣ್ಣಾರೆ ನೋಡಿದಿರಿ, ಈಗ ಮತ್ತೆ ನೀವೇ ಮಾತಾಡ್ತಿದ್ದೀರಲ್ಲ. ಅಯ್ಯೋ, ನೀವೆಲ್ಲರೂ ಸುಮ್ಮನೆ ಇಲ್ಲ ಗುಲಾಬಿ, ಈ ಮನೇಲಿ ಏನೋ ಸಮಸ್ಯೆ ಇದೆ. ಸರಿ, ಹಾಗಿದ್ರೆ ಈ ಸಮಸ್ಯೆಗೊಂದು ಪರಿಹಾರ ಹೇಳ. ಏನು? ಹೇಗಿದ್ರು ಈ ಮನೆ ರೆಂಟೆಡ್, ನಿಮ್ ಸ್ವಂತದಂತೂ ಅಲ್ಲ. ನೀವು ಖಾಲಿ ಮಾಡ್ಕೊಂಡು ಬೇರೆ ಮನೆಗೆ ಹೋದ್ರೆ ನಿಮ್ ಸಮಸ್ಯೆನೂ ಪರಿಹಾರ ಆಗುತ್ತೆ, ನೀವು ಸೇಫು. ಖಾಲಿ ಮಾಡ್ಬೇಕಾ? ನಾವೇ ಖಾಲಿ ಮಾಡ್ಬೇಕು? ಅದೆಲ್ಲ ಆಗಲ್ಲ. ಆಗಲ್ಲ ಅಂದ್ರೆ ಹೇಗ್ರಿ? ನೀವು ಖಾಲಿ ಮಾಡ್ಕೊಂಡು ಹೋದ್ರೆ ದೇವದ ಕಟ ತಪ್ಪುತ್ತಲ್ಲ. ಅದ್ ಆಗಲ್ಲ ಗುಲಾಬಿ, ಇಷ್ಟು ಕಮ್ಮಿ ಬಾಡಿಗೆಗೆ ಇಷ್ಟು ಒಳ್ಳೆ ಮನೆ ಎಲ್ಲಿ ಸಿಗತ್ತೆ ಹೇಳು? ಅದು ಅಲ್ದೆ ಅಧ್ಯಕ್ಷಣಿ ಬೇರೆ ಊರಲ್ಲಿಲ್ಲ, ಅವ್ರಿಗೆ ಹೇಳ್ದೆ ಮನೆ ಖಾಲಿ ಮಾಡಕ್ ಆಗತ್ತಾ? ನೀನೇ ಹೇಳು. ಹೌದು ಗುಲಾಬಿ, ಯಾಕಿಂತ ದುರ್ಬುದ್ಧಿ ಬಂತು ನಿಮ್ಗೆ? ಏನ್ರಿ ಹಿಂಗ ಹೇಳ್ತೀರಾ? ನಿಮ್ ಭಯ ದೂರ ಮಾಡೋದಕ್ಕೊಂದು ಉಪಾಯ ಕೊಟ್ಟೆ ಅಷ್ಟೇ. ಅನ್ಪೂರ್ಣ ಅವ್ರೆ, ನೀವೊಂದ್ ಕೆಲ್ಸ ಮಾಡಿ, ಮೀನಾಕ್ಷಿ ಅವ್ರಿಗೆ ಫೋನ್ ಮಾಡಿ ಇದಕ್ಕೊಂದು ಸೊಲ್ಯೂಷನ್ ಕೊಡಕ್ ಹೇಳಿ. ಹೌದಲ್ವಾ, ಇದು ನನಗೆ ಹೊಳಿಲೇ ಇಲ್ಲ, ಈಗಲೇ ಫೋನ್ ಮಾಡ್ತೀನಿ. ಅಯ್ಯಯ್ಯೋ, ಮೀನಾಕ್ಷಿಗೆ ಫೋನ್ ಮಾಡಿದ್ರೆ ನನ್ನ ಬಂಡವಾಳ ಎಲ್ಲ ಬಯಲಾಗ್ಬಿಡುತ್ತೆ. ಏನ್ ಮಾಡ್ಲಿ,
ಅಮ್ಮೋರೇ, ಮೀನಾಕ್ಷಿ ಅಮ್ಮವ್ರಿಗೆ ಫೋನ್ ಮಾಡಬೇಡಿ. ಯಾಕೆ ಅಂದ್ರೆ ಅವರು ನೀವ್ ಅನ್ಕೊಂಡಂಗಲ್ಲ ಅಮ್ಮೋರೇ, ಅವ್ರ ಮನೆಯಲ್ಲಿ ಮನೆ ಕೆಲ್ಸಕ್ಕಿದ್ದು ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದೀನಿ. ಅದಕ್ಕೆ ಏನ್ ಹೇಳ್ತಿದ್ದ ಬಾಮ? ಹೌದು ಅಮ್ಮೋರೇ, ಮೊದ್ಲೇ ಅವ್ರಿಗೆ ನಿಮ್ಮನ್ ಕಂಡ್ರೆ ಆಗಲ್ಲ. ಅಂಥದ್ರಲ್ಲಿ ಮನೆ ಒಳಗೆ ಹಿಂಗೆ ಹಂಗೆ ಆಗ್ತಿದೆ ಅಂತ ಗೊತ್ತಾಗ್ಬಿಟ್ರೆ ಇಡೀ ಊರಿಗೆ ಧೈರ್ಯ ಹೇಳೋ ಭುವನೇಶ್ವರಿ ಮಹಿಳಾ ಸಂಘದವರು ತಮ್ಮ ಮನೇಲಿರೋ ದೆವ್ವಕ್ಕೆ ಹೆದರ್ಕೋತಿದ್ದಾರಂತೆ ಅಂತ ಇಡೀ ಊರಿಗೆ ಪ್ರಚಾರ ಮಾಡ್ಬಿಡ್ತಾರೆ. ಹೌದು ಹೌದು, ಭಾಮ ಹೇಳ್ತಿರೋದು ಕರೆಕ್ಟ್ ಆಗಿದೆ. ಆದ್ರೆ ನಮ್ಮ ಸಮಸ್ಯೆ ಪರಿಹಾರ ಯಾರು ಕೊಡ್ತಾರೆ? ಅಮ್ಮೋರೇ, ನನಗೊಬ್ರು ಮಂತ್ರವಾದಿಗಳು ಗೊತ್ತು, ಅವ್ರಿಗೆ ಕಾಲ್ ಮಾಡ್ತೀನಿ, ಅವ್ರು ಬಂದು ಈ ಮನೆ ಸಮಸ್ಯೆನೆಲ್ಲ ಪರಿಹಾರ ಮಾಡ್ತಾರೆ. ಹೌದಾ? ಸರಿ ಸರಿ, ಈಗಲೇ ಫೋನ್ ಮಾಡು. ಹಾ, ಮಾಡ್ತೀನಿ. ಇವಾಗ ಮನೇಲಿ ಏನ್ ನಡೀತಾ ಇರ್ಬೋದು? ಅವಳೇ ಫೋನ್ ಮಾಡಿದ್ಲು. ಹಲೋ ಮಂತ್ರವಾದಿಗಳೇ, ನಮಸ್ಕಾರ, ಚೆನ್ನಾಗಿದ್ದೀರಾ? ರಾತ್ರಿ ಟೆರೆಸ್ ಮೇಲೆಲ್ಲ ಸೊಳ್ಳೆ ಕಲ್ಲು ಕಚ್ಚಿಸ್ಬಿಟ್ಟು ಇವಾಗ ಚೆನ್ನಾಗಿದ್ದೀರಾ ಅಂತ ಕೇಳಕ್ ಫೋನ್ ಮಾಡಿದ್ಯಾ? ಹೌದಾ, ಒಳ್ಳೇದೇ ಆಯ್ತಲ್ಲ. ಆಹಾ, ನಾನು ಸೊಳ್ಳೆ ಕಲ್ಲು ಕಚ್ಚಿಸ್ಕೊಂಡಿರೋದು ನಿನ್ಗೆ ಒಳ್ಳೆ ವಿಷಯನಾಮ. ನೀವಂದ್ರೇನು, ನಿಮ್ ಪವರ್ ಅಂದ್ರೇನು? ಪವರ್ ಪವರ್ ಅಂದ್ರೆ ನೀನು ಆ ಮ್ಯಾಟರ್ ಮಾತಾಡ್ತಿರ್ಬೇಕಲ್ವಾ? ಏನಮ್ಮ ಬೆಳಗ್ಗೆ ಮೂಡಕ್ ಬತ್ತಂಗಿದೆ? ಓಹೋ, ಸೂರ್ಯ ಮೂಡಕ್ಕೂ ಮುಂಚೆನೆ ಮೊದಲನೇ ಪೂಜೆ ಆಗೋಯ್ತಾ? ಪೂಜನ ಸೂರ್ಯನ? ಓಹೋಹೋ, ಹಾಗಾದ್ರೆ ನೀನು ಆ ಮ್ಯಾಟರ್ ಮಾತಾಡ್ತಿದ್ಯಾ? ಹೇಳು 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 ಹೇಳು. ಅದೇ ಮಂತ್ರವಾದಿಗಳೇ, ಮೊನ್ನೆ ಜಲಜಕ್ಕನ ಮನೆಯಲ್ಲಿ ಒಂದ್ ದೆವ್ವ ಓಡಿಸಿದ್ರಲ್ಲ. ಓಹೋ ಓಹೋ, ಈಗ ಭುವನೇಶ್ವರಿ ಮಹಿಳಾ ಸಂಘದವ್ರ ಮನೇಲೂ ಅದೇ ತರ ದೆವ್ವದ ಕಾಟ ಆಗೋಗ್ಬಿಟ್ಟಿದೆ. ದಯವಿಟ್ಟು ಈ ಮನೆಗೆ ಬಂದು ಪರಿಹಾರ ಮಾಡ್ಕೊಡ್ತೀರಾ? ಅಯ್ಯೋ, ಅದಕ್ಕೇನಮ್ಮ ಬರ್ತೀನಿ ಬಿಡು. ಏನೋ ಬಿಸಿನಾ? ಬಿಸಿನಾ ಬಿಸಿ ನಾನೇ ಅವಾಗ ಹೇಳ್ದೆ. ಬಾಮಾ, ನಾವೆಲ್ಲರೂ ಸರಿ ರಿಕ್ವೆಸ್ಟ್ ಮಾಡ್ಕೋತಾ ಇದೀವಿ ಅಂತ ಹೇಳು. ನನ್ನ ಕಡೆಯಿಂದನೂ ಹೇಳಮ್ಮ. ಮಂತ್ರವಾದಿಗಳೇ, ದೊಡ್ಡ ಮನಸ್ಸು ಮಾಡಿ ದೊಡ್ಡ ಮನೆಗೆ ಬಂದು ಪರಿಹಾರ ಮಾಡ್ಕೊಟ್ಬಿಡಿ ಪ್ಲೀಸ್, ಇದು ನನ್ನ ರಿಕ್ವೆಸ್ಟು. ಬರ್ತೀನಿ ಅಂದ್ಮೇಲೆ ನೀನು ಯಾಕಮ್ಮ ರಿಕ್ವೆಸ್ಟ್ ಮಾಡ್ತಿದ್ಯಾ? ಓಹೋಹೋ, ಬಿಲ್ಡಪ್, ಅದಕ್ಕೆ ಬಿಲ್ಡಪ್ ಕೊಡ್ತಿದ್ಯಾ? ಮುಂದರ್ಸೋ ಮುಂದರ್ಸೋ. ಸರಿ ಸರಿ, ನಾಳೆ ಸಂಜೆ ಬರ್ತೀರಾ? ಸರಿ ಮಂತ್ರವಾದಿಗಳೇ, ನಾಳೆ ಸಂಜೆ ಬರ್ತಾರಂತೆ ಅಮ್ಮೋರೆ. ಓ ಮೈ ಗಾಡ್, ಥ್ಯಾಂಕ್ ಯು ಸೋ ಮಚ್. ಗಾಡಿಗೆಲ್ಲ ಥ್ಯಾಂಕ್ಸ್, ಭಾಮಾಗೆ ಥ್ಯಾಂಕ್ ಯು ಭಾಮ. ಅಂದ್ರೆ ನಾಳೆ ಸಂಜೆ ನಾನು ಅಲ್ಲಿ ಮಂತ್ರವಾದಿಗೆ ಟಪ್ ಹಾಕೊಂಡು ಹೋಗ್ಬೇಕು. ಅಯ್ಯೋ, ಮಂತ್ರವಾದಿ ಕಾಸ್ಟ್ಯೂಮ್ ಎಲ್ಲಪ್ಪ ಸಿಗುತ್ತೆ? ಅಲ್ಲಿ ಕೇಳೋಣ. ಅಲ್ಲ ನೀವೆಲ್ಲರೂ ಯಾರು ಸುಮ್ಮನೆ ಕೂತ್ಕೋ ಗುಲಾಬಿ, ಆ ದೆವ್ವ ನೋಡ್ಸಕ್ ಮುಂಚೆ ನಿನ್ನ ಓಡಿಸ್ಬಿಡ್ಬೇಕು. ನೀವ್ ಯಾಕೆ ಓಡಿಸ್ತೀರ ಬಿಡಿ, ನಾನೇ ಹೋಗ್ತೀನಿ. ಹೋಗ್ಬಿಡ ಗುಲಾಬಿ, ರೇಖಾ ಸುಮ್ಮನೆಕ್ಕಾಗಲ್ಲ ನಿಮ್ಗೆ. ಬೇಜಾರ್ ಮಾಡ್ಕೋಬೇಡ ಗುಲಾಬಿ. ಅನ್ನಪೂರ್ಣ ಅವರೇ, ನೋವೋಗೋ ಮಾತಿಗೆ ಬೇಜಾರ್ ಯಾಕೆ? ನನ್ ಸ್ವಲ್ಪ ಕೆಲ್ಸ ಇದೆ, ನನ್ ಮನೆಗೆ ಹೋಗ್ಬೇಕು. ಗುಲಾಬಿ ಗುಲಾಬಿ ಕೂತ್ಕೋ, ಧೈರ್ಯಕ್ಕೆ ಔಷಧಿ ಅಂದ್ರೆ ನೀನೊಬ್ಳೆ, ಸುಮ್ಮನೆ ಇರು ನನ್ ಜೊತೆ. ಅಯ್ಯೋ ರೇಖಾ ಅವ್ರೆ, ನಿಮ್ಮಷ್ಟು ಧೈರ್ಯ ನನ್ಗಿಲ್ಲ, ನಾನು ಹೋಗ್ಬರ್ತೀನಿ. ಗುಲಾಬಿ ಗುಲಾಬಿ.